ಇದೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಆಚರಣೆಗೆ ಮಾರ್ಗಸೂಚಿಯನ್ನು ಪ್ರಕಟಿಸಲಾಗಿದೆ. ಈಗ 25ನೇ ತಾರೀಖು ಇರುವಂತ ಕ್ರಿಸ್ಮಸ್ ಹಬ್ಬ ವರ್ಷದ ಕೊನೆಯ ಹಬ್ಬ ಮತ್ತು ಕ್ರೈಸ್ತ ಬಾಂಧವರ ಮಹತ್ವದ ಹಬ್ಬ. ಹೊಸ ಮಾರ್ಗಸೂಚಿಯನ್ನು ರಾಜ್ಯ ಸರ್ಕಾರ ಪ್ರಕಟಿಸಿದೆ, ಹಾಗೆಯೇ ಹೊಸ ವರ್ಷದ ಆಚರಣೆಗೂ ಕೂಡ. ಇಲ್ಲಿ ಪ್ರಮುಖವಾದ ವಿಚಾರ, ಚರ್ಚ್ಗಳಲ್ಲಿ ಹೆಚ್ಚಿನ ಜನರು ಸೇರುವಂತಿಲ್ಲ, ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಬೇಕು, ಮಾಸ್ಕ್ ಹಾಕಿಕೊಳ್ಳೋದು ಕಡ್ಡಾಯ, ಮತ್ತು ಶುಭಾಶಯ ವಿನಿಮಯಕ್ಕೆ ಹ್ಯಾಂಡ್ ಶೇಕ್ ಮತ್ತು ಆಲಿಂಗನ ಮಾಡುವಂತಿಲ್ಲ. ಹೊಸ ವರ್ಷದ ಸ್ವಾಗತಕ್ಕೂ ಕೂಡ ಹಲವು ಷರತ್ತುಗಳನ್ನು ವಿಧಿಸಲಾಗಿದೆ. ಸಾರ್ವಜನಿಕವಾಗಿ ಹೆಚ್ಚಿನ ಜನ ಸೇರುವ ಹಾಗಿಲ್ಲ, ವಿಶೇಷ ಪಾರ್ಟಿಗಳು, ಡಿಜೆ ಡ್ಯಾನ್ಸ್ ಮತ್ತು ಇತ್ಯಾದಿಗಳಿಗೆ ನಿಷೇಧವನ್ನು ಹೇರಲಾಗಿದೆ. ಆದರೆ ಇವೆಲ್ಲವನ್ನು ಟೈಟ್ ಮಾಡಿ ಕ್ಲಬ್ಬು ಮತ್ತು ಪಬ್ಗಳನ್ನು ರೆಸ್ಟೋರೆಂಟ್ಗಳನ್ನು ಹಾಗೆ ಬಿಡ್ತಾ ಇದೆ ಸರ್ಕಾರ. ಎಂದಿನಂತೆ ಅವು ತೆರೆದಿರ್ತವೆ, ಅದಕ್ಕೆ ಯಾವುದೇ ರೀತಿಯಾದಂತಹ ನಿರ್ಬಂಧ ಇಲ್ಲ. ಹೊಸ ಮಾರ್ಗಸೂಚಿಯನ್ನು ಪ್ರಕಟಿಸಿದೆ ರಾಜ್ಯ ಸರ್ಕಾರ. ಚರ್ಚ್ಗಳಲ್ಲಿ ಹೆಚ್ಚು ಜನ ಸೇರೋ ಹಾಗಿಲ್ಲ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಬೇಕು, ಮಾಸ್ಕ್ಗಳನ್ನು ಧರಿಸಿರಬೇಕು, ಕಡ್ಡಾಯ ಅದು. ಶುಭಾಶಯ ವಿನಿಮಯಕ್ಕೆ ಹಸ್ತಲಾಘವ ಮಾಡೋ ಹಾಗಿಲ್ಲ, ಆಲಿಂಗನ ಮಾಡೋ ಹಾಗಿಲ್ಲ. ಹೊಸ ವರ್ಷದ ಸ್ವಾಗತಕ್ಕೂ ಕೂಡ ಈ ಷರತ್ತುಗಳು ಅನ್ವಯ ಆಗುತ್ತೆ. ಸಾರ್ವಜನಿಕವಾಗಿ ಹೆಚ್ಚಿನ ಜನ ಒಂದು ಕಡೆ ಸೇರೋ ಹಾಗಿಲ್ಲ, ಪಾರ್ಟಿ ಮಾಡೋ ಹಾಗಿಲ್ಲ, ಡಿ ಜೆ ಡ್ಯಾನ್ಸ್ ಸೇರೋ ಹಾಗಿಲ್ಲ. ಕಳೆದ ವರ್ಷದ ಅನುಭವಗಳಂತೆ ಈ ವರ್ಷ ಖಂಡಿತ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಸರ್ಕಾರದ ಈ ವಿಶೇಷ ಮಾರ್ಗಸೂಚಿ ಇದೀಗ ಹೇಳ್ತಾ ಇದೆ. ಆದರೆ ಕ್ಲಬ್ ಮತ್ತು ಪಬ್ಗಳು, ರೆಸ್ಟೋರೆಂಟ್ಗಳು ಎಂದಿನಂತೆ ತೆರೆದಿರ್ತವೆ. ಆದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಪಾರ್ಟಿ ಆಯೋಜನೆಗೆ ಅವಕಾಶ ಇಲ್ಲ. ಇದು ಸರ್ಕಾರ ಹೊಸದಾಗಿ ಪ್ರಕಟಿಸಿರುವಂತಹ ಕ್ರಿಸ್ಮಸ್ ಆಚರಣೆ ಹಾಗೂ ಹೊಸ ವರ್ಷದ ಸಂಭ್ರಮಾಚರಣೆಗೆ ಕೊಟ್ಟಿರುವಂತಹ ಗೈಡ್ಲೈನ್ಸ್ ಮಾರ್ಗಸೂಚಿ ಇದೀಗ ಪ್ರಕಟ ಆಗಿದೆ. ಹೊಸ ವರ್ಷದ ಸ್ವಾಗತಕ್ಕೆ ಹಲವು ಷರತ್ತುಗಳನ್ನು ವಿಧಿಸಲಾಗಿದೆ. ಈ ಷರತ್ತುಗಳನ್ನು ಪಾಲಿಸ್ತಾನೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನು ಆಚರಣೆ ಮಾಡಬೇಕಾದಂತಹ ಪರಿಸ್ಥಿತಿ ಇದೀಗ ಸಾರ್ವಜನಿಕರದ್ದು. ಚರ್ಚ್ಗಳಲ್ಲಿ ಹೆಚ್ಚಿನ ಜನ ಸೇರೋ ಹಾಗಿಲ್ಲ, ಹೆಚ್ಚಿನ ಅಂತ ಹೇಳಿದ್ದಾರೆ ಹೊರತು ಅದರ ನಂಬರ್ಸ್ ಹೆಚ್ಚಿನ ಅಂತಂದರೆ ಎಷ್ಟು ನಂಬರ್ಸ್ ಅಥವಾ ಫಿಗರ್ಸನ್ನು ಇಲ್ಲಿ ಸರ್ಕಾರ ಹೇಳ್ತಾ ಇಲ್ಲ. ಹೆಚ್ಚಿನ ಜನ ಅಂದರೆ ಈಗಾಗಲೇ ಇದ್ದಂತೆ 200ಕ್ಕೂ ಹೆಚ್ಚು ಜನನ ಅಥವಾ 200ಕ್ಕೂ ಕಡಿಮೆ ಜನನ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟತೆ ಕೊಡಬಹುದು ಸರ್ಕಾರ. ಶುಭಾಶಯ ವಿನಿಮಯಕ್ಕೆ ಹ್ಯಾಂಡ್ ಶೇಕ್ ಮಾಡೋ ಹಾಗಿಲ್ಲ, ಈಗಾಗಲೇ ತುಂಬ ಜನ ಅದನ್ನು ಹ್ಯಾಂಡ್ ಶೇಕ್ ಮಾಡೋದನ್ನು ಮರ್ತಿದ್ದಾರೆ, ಆದರೂ ಎಲ್ಲೋ ಒಂದೊಂದು ಕಡೆ ಅದು ಕಾಣಿಸ್ತಾ ಇದೆ ಕೂಡ. ಮತ್ತು ಆಲಿಂಗನ ಮಾಡೋ ಹಾಗಿಲ್ಲ. ಸೊ ಅದು ಈಗ ಸರ್ಕಾರದ ಮಾರ್ಗಸೂಚಿಯಲ್ಲಿದೆ. ಹೊಸ ವರ್ಷದ ಸ್ವಾಗತಕ್ಕೆ ಕೂಡ ಹಲವು ಷರತ್ತುಗಳನ್ನು ವಿಧಿಸಲಾಗಿದೆ. ಸೊ ನೋಡ್ತಾ ಇದ್ದೀರಿ ಆ ಷರತ್ತುಗಳ ಒಂದು ಕಾಪಿಯನ್ನು ನೀವು ಗಮನಿಸಬಹುದು. COVID-19 ಸಾಂಕ್ರಾಮಿಕ ರೋಗದ ಹಿನ್ನೆಲೆ ಸಾಕಷ್ಟು ಎಚ್ಚರಿಕೆ, ಅದು ಈಗಾಗಲೇ ಜನರಿಗೆ ಗೊತ್ತೇ ಇದೆ ಸಾರ್ವಜನಿಕರಿಗೆ. ಬಟ್ ಕೋವಿಡ್ ಕಡಿಮೆ ಆಗ್ತಾ ಇದೆ ಅನ್ನೋದು ಸರ್ಕಾರದಿಂದಲೇ ಗೊತ್ತಾಗ್ತಾ ಇದ್ದ ಹಾಗೆಯೇ ಸಾಕಷ್ಟು ಜನ ಈಗಾಗಲೇ ಅದನ್ನು ಮರ್ತಿದ್ದಾರೆ ಕೂಡ. ಇನ್ನೂ ವ್ಯಾಕ್ಸಿನ್ ಕೂಡ ಬರ್ತಾ ಇದೆ ಅಂದಮೇಲೆ ಸೊ ಒಂದು ಕೈ ನೋಡೇ ಬಿಡೋಣ ಏನಾಗುತ್ತೆ, ಕೋವಿಡ್ ದೊಡ್ಡದ ನಾವು ದೊಡ್ಡದ ಅಂತ ಜನ ಅಂದ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆದರೆ ಸರ್ಕಾರ ಈಗ ಮಾರ್ಗಸೂಚಿಯನ್ನು ಪ್ರಕಟ ಮಾಡಿದೆ, ನೋಡ್ತಾ ಇದ್ದೀರಿ. ಮಾರ್ಗಸೂಚಿಯಲ್ಲಿ ಪ್ರಮುಖ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಿಶೇಷ ಪಾರ್ಟಿಗಳನ್ನು, ಡಿ ಜೆಗಳನ್ನು, ಡ್ಯಾನ್ಸ್ ಪಾರ್ಟಿಗಳನ್ನು ಆಯೋಜನೆ ಮಾಡೋ ಹಾಗಿಲ್ಲ. ಕ್ಲಬ್ಬು, ಪಬ್ಬು, ರೆಸ್ಟೋರೆಂಟ್ಗಳು ಎಂದಿನಂತೆ ಇರ್ತವೆ. ಆದರೆ ಕ್ರಿಸ್ಮಸ್ನಲ್ಲಿ ಆಚರಣೆಗೆ ಮಾತ್ರ ಅವಕಾಶ, ಆದರೆ ಹೆಚ್ಚಿನ ಜನ ಸೇರೋ ಹಾಗಿಲ್ಲ. ಚರ್ಚ್ಗಳಲ್ಲಿ ಹೆಚ್ಚಿನ ಜನ ಸೇರ್ತಾ ಇದ್ದರು, ಕ್ರಿಸ್ತನನ್ನು ಪ್ರಾರ್ಥಿಸ್ತಾ ಇದ್ದರು, ಆತನನ್ನು ಹಾಡಿ ಹೊಗಳ್ತಾ ಇದ್ದರು. ಆದರೆ ಈಗ ಹೆಚ್ಚಿನ ಜನ ಸೇರೋ ಹಾಗಿಲ್ಲ, ಮನೆಗಳಲ್ಲಿ ಹಬ್ಬವನ್ನು ಮಾಡಿಕೊಳ್ಳಬಹುದು. ಇನ್ಫ್ಯಾಕ್ಟ್ ಅದು ಸಾಕಷ್ಟು ವರ್ಣರಂಜಿತವಾಗಿಯೂ ಕೂಡ ಬೇರೆಯವರಿಗೆ ಕಾಣಿಸುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಈಗ ಸರ್ಕಾರ ಈ ಒಂದು ಮಾರ್ಗಸೂಚಿಯನ್ನು ಹೊರಡಿಸಿರೋದು ಕ್ರೈಸ್ತ ಬಾಂಧವರಿಗೆ ಸ್ವಲ್ಪ ಮಟ್ಟಿನ ತೊಂದರೆ ಆಗಬಹುದು. ಹೊಸ ವರ್ಷಕ್ಕೆ ಹೊಸ ರೂಲ್ಸ್ಗಳನ್ನು, ಅದು ಟಫ್ ರೂಲ್ಸ್ಗಳನ್ನು ಫಾಲೋ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೀಗ ಸಾರ್ವಜನಿಕರು ಬಂದಿದ್ದಾರೆ. ಸಾಮಾಜಿಕ ಅಂತರ ಪಾಲನೆ ಮಾಡಬೇಕು, ಮಾಸ್ಕ್ಗಳನ್ನು ಕಡ್ಡಾಯವಾಗಿ ಧರಿಸಿಕೊಳ್ಬೇಕು ಅನ್ನುವಂಥದ್ದು. ಸೊ ಒಟ್ಟುಗೂಡುವಿಕೆ, ಡಿ ಜೆ, ವಿಶೇಷ ಡ್ಯಾನ್ಸ್ಗಳು ಯಾವುದು ಕೂಡ ಇರೋದಿಲ್ಲ. ಸೊ ಇನ್ನು MG ರೋಡ್, ಬ್ರಿಗೇಡ್ ರೋಡ್, ಇದು ಬೆಂಗಳೂರಿನಲ್ಲಿ ಇರೋರಿಗೆ, ಇದು ರಾಜ್ಯದವ್ರಿಗೆ ಗೊತ್ತಿದೆ. ಹೊಸ ವರ್ಷಕ್ಕೆ ರಂಗು ರಂಗಾದಂತಹ ವಾತಾವರಣವನ್ನು ನೋಡಬಹುದಿತ್ತು. 2020ನ್ನು ಹಾಗೆ ಸ್ವಾಗತಿಸಿದರು, ಹಾಗೆಯೇ ಕೋವಿಡನ್ನು ಕೂಡ ಸ್ವಾಗತಿಸಿದ್ದಾಯಿತು. ಇದೀಗ 2021ರ ಅವಧಿ, ಕ್ರೈಸ್ತ ವರ್ಷಾರಂಭ ಆಗ್ತಾ ಇದೆ.
ಜನವರಿ 1ನೇ ತಾರೀಕು ಡಿಸೆಂಬರ್ 31 ಒಂದಕ್ಕೂ ಕೂಡ ಸಾಕಷ್ಟು ಕಡೆ ಇಂತಹ ಪಾರ್ಟಿಗಳು ಜನ ಒಟ್ಟಿಗೆ ಸೇರುವಂಥದ್ದು ಆ ಸಂಭ್ರಮವನ್ನು ಹಂಚಿಕೊಳ್ಳೋದಕ್ಕೆ ಜನ ಒಟ್ಟಾಗಿ ಸೇರಬಹುದು ಅಂತ ಅಂದ್ಕೊಂಡಿದ್ರೆ ಖಂಡಿತ ಇದೀಗ ಸರ್ಕಾರ ಅದಕ್ಕೆ ಬ್ರೇಕ್ ಹಾಕಿದೆ, ಹೊಸ ರೂಲ್ಸ್ಗಳನ್ನು ಮಾರ್ಗಸೂಚಿಯನ್ನು ಪ್ರಕಟ ಮಾಡಿದೆ. ನೋಡ್ತಾ ಇದ್ದೀರಿ ಸಾಕಷ್ಟು ಮಾರ್ಗಸೂಚಿಗಳಿದ್ದಾವೆ, ಸುಮಾರು 10ಕ್ಕೂ ಹೆಚ್ಚು ಮಾರ್ಗಸೂಚಿಗಳನ್ನು ಪ್ರಕಟ ಮಾಡಲಾಗಿದೆ. 11 ಪ್ರಮುಖ ಮಾರ್ಗಸೂಚಿಗಳನ್ನು ಪ್ರಕಟ ಮಾಡಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಧರಿಸುವಂಥದ್ದು, ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋದು ಕಡ್ಡಾಯ ಇರುತ್ತೆ, ಸ್ಯಾನಿಟೈಸರ್ಗಳನ್ನು ಮತ್ತು ಥರ್ಮಲ್ ಸ್ಕ್ರೀನಿಂಗನ್ನು ಕೂಡ ನಡೆಸಲಾಗುತ್ತೆ. ಸೊ ಆಯ್ದ ಸ್ಥಳಗಳಿಗೆ ರಸ್ತೆಗಳಿಗೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ಪೊಲೀಸ್ ಆಯುಕ್ತರು, ಜಿಲ್ಲಾಧಿಕಾರಿಗಳು ಹೆಚ್ಚಿನ ನಿರ್ಬಂಧಗಳನ್ನು ವಿಧಿಸಬಹುದು. ಸೊ ಒಂದು ವೇಳೆ ಅಹಿತಕರ ಘಟನೆ ನಡೆಸುವಂಥವ್ರು ಏನಾದರೂ ಕಂಡರೆ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕ್ರಮ ತೆಗೆದುಕೊಳ್ತಾರೆ. ಸೊ ಅದನ್ನು ಕೂಡ ಯಾರೂ ಮರೆಯುವ ಹಾಗಿಲ್ಲ. ಸೊ ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಇದಕ್ಕೆ ಸಾರ್ವಜನಿಕರು ಕೂಡ ಸಹಕಾರ ಕೊಡಬೇಕು, ಯಾಕೆ ಹೀಗೆ ಮಾಡಿದ್ದೀರಿ ಅಂತ ಯಾರು ಕೂಡ ಪ್ರಶ್ನಿಸೋ ಹಾಗಿಲ್ಲ. ಇದಕ್ಕೆ ಸಹಕಾರ ಕೊಡಬೇಕು, COVID-19 ಮುಕ್ತವಾಗಬೇಕು ಅಂತಂದರೆ. ಸೊ ಇದೆಲ್ಲದಕ್ಕೂ ಕೂಡ ಜನರು ತಮ್ಮ ಕೈ ಜೋಡಿಸಬೇಕು ಅಂತ ಮನವಿ ಕೂಡ ಇದೆ. ಸೊ ಇನ್ನು ಇಲಾಖೆಯ ಬೇರೆ ಬೇರೆ ಇಲಾಖೆಗಳಿಗೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಕೊಡಲಾಗಿದೆ. ಆಯಾ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಕಾರ್ಪೊರೇಷನ್ ಲಿಮಿಟ್ಸ್ ಏನಿರುತ್ತೆ ಎಲ್ಲರಿಗೂ ಕೂಡ ಈ ಒಂದು ಅಧಿಕಾರವನ್ನು ನೀಡಲಾಗಿದೆ. ಸೊ ಹರಡುವಿಕೆಯನ್ನು, ಸಾಂಕ್ರಾಮಿಕ ರೋಗವನ್ನು ಹರಡುವಿಕೆಯ ತಪ್ಪಿಸೋದಕ್ಕೆ ಇಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ವಸತಿ ಸಮುಚ್ಚಯಗಳಲ್ಲಿಯೂ ಕೂಡ ಅಷ್ಟೇ, ಹೆಚ್ಚಿನ ಜನ ಸೇರುವ ಹಾಗಿಲ್ಲ ಅನ್ನುವಂತಹ ಮಾಹಿತಿಯನ್ನು ಇದೀಗ ಸರ್ಕಾರ ನೀಡಿದೆ.